ದಾಸೋಹ ನಡೀತಾನೇ ಇರುತ್ತೆ ಈ ಮನೆಯಲ್ಲಂತೂ ಒಲೆ ಆರಿದ ಉದಾಹರಣೆನೆ ಇಲ್ಲ ಅದೇನೇ ಹೇಳುವತ್ತೆ ಈ ವಯಸ್ಸಲ್ಲೇ ನೀನು ಎಷ್ಟು ಸುಂದರವಾಗಿದ್ಯಾ ಅಂದ್ರೆ ಅಬ್ಬಬ್ಬಬ್ಬ ಈ ನನ್ನ ವಯಸ್ಸಲ್ಲಿ ಹೇಗಿರಬಹುದು ನಿನ್ನಷ್ಟು ಕೆಟ್ಟದಾಗಂತೂ ಇರಲ್ಲ ನಾನು ಸುಂದರವಾಗಿದ್ದೀನ ಮತ್ತೆ ಆಪಲ್ ಆಪಲ್ ತರ ಕಾಣ್ತಿದ್ದೀರಾ ಆಪಲ್ ನಾಚ್ಕೊತಾ ಇದೆ ಅಕ್ಕೆ ನಿಮ್ದು ಅರೇಂಜ್ ಮ್ಯಾರೇಜ್ ಲವ್ ಮ್ಯಾರೇಜ್ ಅಂಗಂದ್ರೆ ಲವ್ ಮ್ಯಾರೇಜ್ ಅಂದ್ರೆ ನೀವಾಗಿ ಹೋಗಿ ಹಳ್ಳಕ್ಕೆ ಬಿಳೋದು ಅರೇಂಜ್ ಮ್ಯಾರೇಜ್ ಅಂದ್ರೆ ಎಲ್ಲರೂ ಸೇರ್ಕೊಂಡು ನಿಮ್ಮನ್ನ ಹಳ್ಳಕ್ಕೆ ತಳ್ಳೋದು ಅದೆಲ್ಲ ಈಗ ಯಾಕೆ ಯೂ ಲೈನ್ ಕ್ಲಿಯರ್ ಆಗಬೇಕಲ್ಲ ಅದಕ್ಕೆ ಸುಮಿರ ನೀವು ಎಲ್ಲ ನೀರ್ ಹೋಗುವಾಗ ನಮ್ಮ ಮಾವನ್ ನೋಡಿ ಕಣ್ಣ ಹೊಡೆದಿರ್ತೀರಾ ಅವರು ನಿಮಗೆ ಕಲ್ ಹೊಡೆದಿರ್ತಾರೆ ಹಳೆ ಕಾಲದಲ್ಲಿ ಉಳಿಕೆ ಜಾಗನ ತಿಕ್ಕಬೇಕಾದ್ರೆ ಸೋಬನ ಪದ ಹಾಡ್ತಿದ್ರಂತೆ ಹಂಗ ಮಾಡೋದ್ರಿಂದ ನೋವು ಗೊತ್ತಾಗಲ್ವಂತ ಏ ಲೂಸೋ ನನಗೆಲ್ಲ ಹಾಡ್ ಬರುತ್ತೆ ನನಗ್ ಬರುತ್ತಲ್ಲ ಹಾಡು ಉಳಿಕಿದ ಸೊಂಟ ತಾನೆ ಸೊಂಟ ಇಲ್ಲಿಗಿಂತ ವಾಸಿಕರು ನಮ್ಮನೆ ಶಿಷ್ಯ ಸೊಂಟ ರಂಗನ ಕಾಟ ತಡೆಯಕ್ಕಾಗ್ತಾ ಇಲ್ಲ ಹೋಗೋಣ ಅಂದ್ರೆ ನಂಗೆ ಒಂದ್ ಹೆಲ್ಪ್ ಮಾಡ್ತೀಯನೋ ಲೈಫ್ ಲಾಂಗ್ ಅದನ್ನೇ ತಾನೇ ಮಾಡ್ತಾ ಇದೀನಿ ಏನ್ ಹೇಳು ನಾನು ತೇಜನ್ ಜೊತೆ ಪಿಕ್ಚರ್ ನೋಡ್ಬೇಕು ಅದಕ್ಕೆ ನಾನೇನ್ ಮಾಡ್ಬೇಕು ನೀನು ಗೌಡ್ ಹತ್ರ ಪರ್ಮಿಷನ್ ಇಸ್ಕೊಟ್ಯ ಮಾಮಾ ಮಾಮಾನ ಕನ್ಫರ್ಮ್ ಬ್ಯಾಗು ಛತ್ರಿ ನಾಮಾಮ ಊರಿಲ್ಲ ಈಗ ಮಾಡ್ತಾರ ಕೆಲಸ ಹೆಚ್ಚು ಕಮ್ಮಿ ಅದೇ ಆಗಿದೆ ಬಾ ನಾನು ನನೆ ಬರ ಏನು ಮಾಡಕ್ಕಾಗಲ್ಲ ನಡಿ ಇಡ್ಲಿ ತಿನ್ನ ಊಟ ಅದು ಯಾಕ ಸ್ವಾಮಿ ಏನಾಯ್ತ ಯಾಕೆ ಇಷ್ಟೊಂದು ಬೈರ್ತಾ ಇದ್ದೀರಾ ಏನ್ ಕಾರಣ ಎಲ್ಲ ಚೆನ್ನಾಗಿದೆ ತಾನೆ ಅಯ್ಯೋ ಅದ್ ಏನ್ ಸನ್ನೆ ಮಾಡ್ತೀರಾ ನಿಮ್ಮೂರ್ ಭಾಷೆ ನಮ್ಗೆ ಅರ್ಥ ಆಗಲ್ಲ ಬಿಡಿ ಸ್ವಾಮಿ ಈ ಮನೆ ಸಮಸ್ಯೆ ಸಾಕು ನಾನು ಇರಲ್ಲ ನಾನು ಇರಲ್ಲ ಅಂದ್ರೆ ಇರಲ್ಲ ಎಲ್ಲ ನೋಡಿದ್ರೆ ಅವನೇ ಕಾಣಿಸ್ತಾನೆ ಮಲ್ಕೊಂಡ್ರು ಅವನೇ ಇದು ಕೊದ್ರು ಅವನೇ ಇದು ಆಗಲ್ಲ ನಾನು ಸಪ್ಪು ನಾನು ಈ ಮನೇಲಿ ಇರಲ್ಲ ಹೋಗ್ತೀನಿ ಅಂದ್ರೆ ಹೋಗ್ತೀನಿ ಅಷ್ಟೇ ಇದಕ್ಕೆ ಇದಕ್ಕೆ ಸಪ್ಪ ಬೈರಿ ಈ ನನ್ನ ಮಗನ ಕಾಟ ಈ ಮನೇಲಿ ತಡ್ಕೊಳಕ್ ಆಗ್ತಾ ಇಲ್ಲ ನನ್ನ ಕೈಲಿ ಯಾವತ್ತೋ ಒಂದಿನ ತಿಳಿದೆ ಈ ನನ್ನ ಮಗನ ಅರ್ಧ ಮೀಟರ್ ಬಟ್ಟೆ ಅರ್ಧ ಕುಟ್ಟೆ ಅಷ್ಟೇ ಅದಕ್ಕೋಸ್ಕರ ಎಲ್ಲೆಂದ್ರೆ ಅಲ್ಲಿ ಯಾವಾಗಂದ್ರೆ ಅವಾಗ ಆಗ ಒಲೆ ತರ ಕಾಟ ಕೊಡ್ತಾವನಿ ನನ್ನ ಮಗ ಬೇಕಾದ್ರೆ ನನ್ನ ಬಟ್ಟೆ ಹರ್ಕೊಳ್ಳೋ ಅಂದ್ರೂ ಕೇಳ್ತಾ ಇಲ್ಲ ಯಾಕೋ ಕೊಬ್ಬ ನಾನಲ್ಲ ಅಮ್ಮ ನಾನೇನು ಮಾಡ್ಲಿಲ್ಲ ಅಮ್ಮ ಸುಮ್ನೆ ಹಿಂಗ್ ನೋಡ್ದೆ ಇದು ಸಾಲ್ದ ಇದಕ್ಕೆ ಇದಕ್ಕೆ ನಂಗೆ ನೀರು ಇಳಿತಾ ಇರೋದು ಸ್ವಪ್ನ ಈ ನನ್ನ ಮಗ ಮೂರು ಮರ್ಡರ್ ಮಾಡೋಣ ಮೂವತ್ಮೂರು ಇದನ್ ಮಗನ್ ನೋಡ್ದ ಹೆಣ ಕೊಯ್ಯೋಂಗಿದ್ದಾಳೆ ಈ ಅಮಾವಾಸ್ಯ ಒಳಗೆ ಮೂವತ್ನಾಲ್ಕನೇ ಮರ್ಡರ್ ಮಾಡ್ತೀನಿ ಅಂತ ಜ್ಯೋತಿಷರು ಹೇಳಿದ್ದಾರೆ ಮೂವತ್ನಾಲ್ಕನೇ ಮಾಡಿ ನಂದಲ್ಲ ನಂದಲ್ಲ ಏನು ನೋ ಪ್ರಾಬ್ಲಮ್ ಹ್ಯಾವ್ ಅ ಸೇಫ್ ಜರ್ನಿ ಬ್ಯಾಕ್ ತೋರಿಸ್ಕೊಂಡು ಹೋಗ್ತಾವಳಲ್ಲಪ್ಪ ನನ್ನ ಸುಂದರವಾದ ಲವ್ ಸ್ಟೋರಿಗೆ ಇಂತ ಒಂದು ಕೆಟ್ಟ ಕ್ಲೈಮ್ಯಾಕ್ಸ್ ಇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಾಲ ಕಾಲದಿಂದ ಕವಿಗಳೆಲ್ಲ ಪಡ್ಕೊಂಡು ಸತ್ರು ಈ ಹುಡುಗಿರ್ ನಂಬಾರದು ಹುಡುಗಿರ್ ನಂಬಾರದು ಅಂತ ನನ್ನ ಜನ್ಮ